Yesterday we have seen the objections against cost accounting. The first objection is it is an expensive. Second objection is difference of result. Difference of result means difference of result between cost accounting and financial accounting. Next, inapplicability. This system is the principles and methods of cost accounting are not applicable to all industry at a uniform. So, depending upon the nature of industry, the principles and methods will change. Therefore, some applicables are not applicable to all type of industries. Therefore, according to the requirement of the industry, you have to apply the principles and techniques. That is the difficult task. Next objection is unnecessary. Unnecessary because there is already financial accounting is there. Therefore, along with financial accounting, if you introduce the cost and accounting also, it is unnecessary one. Okay, and the system is complex one. Complex because there are so many branches and so many principles and so many methods. They are applicable based on the industry. Therefore, it is a complex system. And next is lack of accuracy. Whatever results you are certain, that result is not accurate, but financial account result is accurate. Whatever result you calculate under financial accounting, that is accurate because it is based on perfect principles and methods. Therefore, that is accurate. It is inaccurate because this system is based on estimation. Therefore, the results may not be accurate. These are the objections. To overcome these objections, you have to convince the advantages of accounting and usefulness of cost accounting to the organizers and introduce the cost accounting system in the business concern. Okay. Then, use of secondary data. We use the secondary data means the financial accounting information is used by these people. Next important aspects are three. One is cost unit, second is cost center, third is profit center. There are three important aspects. One is cost unit, second is cost center, third is profit center. These are the important and technical terms we use in the cost accounting. Repeatedly. So what is cost account? Cost unit. Cost unit means, according to ICMA London, means Institute of Management Accountants, Chartered Institute of London. Defines the cost unit as a unit of product, unit of quantity of a product or service or time. It is a unit of product, unit of service or unit of time. What is cost unit? Cost unit is a unit of product, quantity of a product, unit of quantity of product, unit of a time or unit of a service. In relation to which cost may be ascertained and expressed, that is called as cost unit. Cost unit may be defined as unit of quantity of a product, service or time. Here are the three aspects. One is
product. If you are producing the product, then we consider the product as a cost unit. If you are rendering the service, we consider the service unit of service is considered as cost unit. The next is unit of time. In relation which cost may be ascertained and expressed. This is very important. Cost unit ಅಂದ್ರೆ ಯಾವ್ದು ಕೇಳಿದ್ರ ಇದು ಒಂದು ವಸ್ತುವಿನ ಒಂದು ಘಟಕ ಒಂದು ಯುನಿಟ್ ಒಂದು ಯುನಿಟ್ ಅಂತ ಕರಿತೀವಿ ಉತ್ಪಾದನೆ ಮಾಡಿದ ವಸ್ತುವಿಗೆ ಒಂದು ವಸ್ತು ಇರ್ಬೋದು ಅಥವಾ ಸೇವೆ ಸಲ್ಲಿಸಿದ್ರೆ ಆ ಸೇವೆಯ ಒಂದು ಗಾತ್ರ ಅಥವಾ ನೀವು ಬೇರೆ ಆದ ಮೇಲೆ ಕೊಡ್ತೀರಿ ಅಂದ್ರೆ ಬೇರೆಯ ಒಂದು ಗಾತ್ರ ಯಾವ ಆಧಾರ ಮೇಲೆ ನಾವು ವೆಚ್ಚವನ್ನ ಕಂಡುಕೊಂಡು ಹೇಳ್ತೀವಿ ಅದಕ್ಕೆ ನಾವೇನ್ ಕರಿತೀವಿ ಅಂದ್ರೆ ಕಾಸ್ಟ್ ಯೂನಿಟ್ ಅಂತ ಕರಿತೀವಿ ಈ ತಿಳ್ಕೊಳ್ಳಿ ಶುಗರ್ ಫ್ಯಾಕ್ಟ್ರಿ ಪ್ರೊಡ್ಯೂಸಸ್ ದಿ ಶುಗರ್ ಸೊ ದಿ ವಾಟ್ ಈಸ್ ದಿ ಕಾಸ್ಟ್ ಯೂನಿಟ್ ಫಾರ್ ದಿ ಶುಗರ್ ಫ್ಯಾಕ್ಟ್ರಿ One quintal of sugar is the cost in it. One chila sakri tayar madak yes cost pertinent on calculate madvi. We ascertain the cost of producing one quintal of sugar, and we express in terms of money. Okay, in sugar industry. One quintal of sugar. If you take the cement industry, cement factory, then one bag of cement is the cost unit. What is the cost to produce or manufacture one bag of cement? Okay, this is related to product. ವಸ್ತುವನ್ನ ಉತ್ಪಾದನೆ ಮಾಡ್ತೀರಂದ್ರೆ ಆ ವಸ್ತುವನ್ನ ಒಂದು ವಸ್ತುವನ್ನ ತಯಾರು ಮಾಡಲಿಕ್ಕೆ ವೆಚ್ಚ ಎಷ್ಟು ಬರ್ತದೆ ಅನ್ನೋದು ಕಂಡುಕೊಂಡು ಯಾವ ರೀತಿ ಹೇಳ್ತಾರೆ ಅದಕ್ಕೆ ನಾವೇನ್ ಕರ್ತೀವಿ ಕಾಸ್ಟ್ ಯೂನಿಟ್ ಅಂತ ಹೇಳ್ತೀವಿ ಯಾವ ಎಕ್ಸಾಂಪಲ್ ಕೊಟ್ಟಿನಿ ಎರಡು ಕೊಟ್ಟಿನ ಒಂದು ಶುಗರ್ ಇಂಡಸ್ಟ್ರಿ ಒಂದು ಸಿಮೆಂಟ್ ಇಂಡಸ್ಟ್ರಿ ಶುಗರ್ ಕಟ್ಟೋರ್ ಕಾಸ್ಟ್ ಹೆಂಗ ಅಂತ ಕೇಳಿದ್ರೆ ಒಂದು ಕ್ವಿಂಟಲ್ ಸಕ್ಕರೆ ತಯಾರು ಮಾಡಕ್ ಎಷ್ಟು ಖರ್ಚು ಬರ್ತದೆ ಅಂತ ಹೇಳ್ತಾರೆ ಒಂದು ಕೆಜಿ ಅಲ್ಲ ಕೆಜಿ ಬಹಳ ಚೆನ್ನಾಗಿ ಆಗ್ತದೆ ಆದ್ರೆ ಅವ್ರೇನಾದ್ರು ಒಂದ್ ಚೀಲ ಸಕ್ಕರೆ ತಯಾರು ಮಾಡಕ್ ಎಷ್ಟು ಖರ್ಚು ಬರ್ತದೆ ಅನ್ನೋ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತಾರೆ ಅದಕ್ಕೆ ಒಂದ್ ಚೀಲ ಅಥವಾ ಒಂದು ಕ್ವಿಂಟಲ್ ಏನಾಗ್ತದೆ ಕಾಸ್ಟ್ ಯೂನಿಟ್ ಆಗ್ತದೆ ಯಾರಿಗೆ ಶುಗರ್ ಫ್ಯಾಕ್ಟ್ರಿ ಅವ್ರಿಗೆ ಇನ್ ಸಿಮೆಂಟ್ ಫ್ಯಾಕ್ಟ್ರಿ ಅಂದ್ರೆ ಒಂದ್ ಚೀಲ ಸಿಮೆಂಟ್ ತಯಾರು ಮಾಡಕ್ ಎಷ್ಟು ಖರ್ಚು ಬರ್ತದೆ ಒಂದ್ ಚೀಲ ಸಿಮೆಂಟ್ ತಯಾರು ಮಾಡ್ಬೇಕ್ರೆ ಎಷ್ಟು ಖರ್ಚು ಬರ್ತದೆ ಅನ್ನೋದು ಕ್ಯಾಲ್ಕುಲೇಟ್ ಮಾಡಿ ಹೇಳಕ್ ಸಾಧ್ಯ ಇಲ್ಲ ಅದಕ್ಕೆ ನಾವು ಒಂದ್ ಚೀಲಿಗೆ ನಾವ್ ಏನಂತೀವಿ ಕಾಸ್ಟ್ ಯೂನಿಟ್ ಅಂತ ಕರಿತೀವಿ ಇನ್ ಸರ್ವಿಸ್ ಇಂಡಸ್ಟ್ರಿ ಇತ್ತು ಇನ್ ಸರ್ವಿಸ್ ಇತ್ತಂದ್ರೆ ಒನ್ ಕ್ವಾಂಟಿಟಿ ಯೂನಿಟ್ ಆಫ್ ಕ್ವಾಂಟಿಟಿ ಆಫ್ ಸರ್ವಿಸ್ ಅಂತ ಕರಿತೀವಿ ಫಾರ್ ಎಕ್ಸಾಂಪಲ್ ಟ್ರಾನ್ಸ್ಪೋರ್ಟೇಶನ್ ಇಸ್ ದಿ ಸರ್ವಿಸ್ ಅವ್ರೇನಂತ ಕೇಳಿದ್ರೆ ಸರ್ವಿಸ್ ಕೊಡ್ಬೇಕಾದ್ರೆ ವಾಟ್ ಈಸ್ ದಿ ಕಾಸ್ಟ್ ಆಫ್ ರನ್ನಿಂಗ್ ದಿ ವೆಹಿಕಲ್ ಫಾರ್ 1 ಕಿಲೋಮೀಟರ್ ಒಂದು ಕಿಲೋಮೀಟರ್ ಓಡಿಸ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಈ ಟ್ರಕ್ ಇರ್ಬೋದು ಬಸ್ ಇರ್ಬೋದು ಟ್ಯಾಕ್ಸಿ ಇರ್ಬೋದು ಅವ್ರ ಸೇವೆಯನ್ನು ಕೊಡ್ತಾರೆ ಟ್ರಾನ್ಸ್ಪೋರ್ಟೇಶನ್ ಸರ್ವಿಸ್ ಇಸ್ ಗಿವನ್ ಬೈ ದಿ ಟ್ರಾನ್ಸ್ಪೋರ್ಟೇಶನ್ ಓನರ್ಸ್ ಹೌದಾ ಅವ್ರ ಸೇವೆಯನ್ನು ಕೊಡ್ಬೇಕಾದ್ರೆ ಒಂದು ಕಿಲೋಮೀಟರ್ ಗಾಡಿ ಓಡಿಸ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಅಂತ ಹೇಳ್ಬೋದು ಇಲ್ಲ ಒಬ್ಬ ಮನುಷ್ಯನ ಒಂದು ಊರಿಂದ ಇನ್ನೊಂದು ಊರಿಗೆ ಒಯ್ಯಕ್ಕೆ ಎಷ್ಟು ಖರ್ಚು ಬರ್ತದೆ ಅಂತ ಹೇಳ್ಬೋದು ದಿ ಕಾಸ್ಟ್ ಪರ್ ಕಿಲೋಮೀಟರ್ ಆರ್ ಕಾಸ್ಟ್ ಪರ್ ಪ್ಯಾಸೆಂಜರ್ ಕಾಸ್ಟ್ ಪರ್ ಪ್ಯಾಸೆಂಜರ್ ಇಸ್ ದಿ ಕಾಸ್ಟ್ ಯೂನಿಟ್ ಇನ್ ಸರ್ವಿಸ್ ಇಂಡಸ್ಟ್ರಿ ಯಾವುದು ನೀವು ಟ್ರಾನ್ಸ್ಪೋರ್ಟೇಶನ್ ತಗೊಂಡಿಲ್ಲ ಇನ್ ಇಲೆಕ್ಟ್ರಿಸಿಟಿ ಸರ್ವಿಸ್ ತಗೊಂಡಿಲ್ಲ ಪ್ರೊವೈಡಿಂಗ್ ಇಲೆಕ್ಟ್ರಿಸಿಟಿ ಟು ಹೌಸ್ ಹೋಲ್ಡ್ ಪರ್ಪಸ್ ಒಂದು
ಕಿಲೋವ್ಯಾಟಿಗೆ ಎಷ್ಟು ಖರ್ಚು ಬರ್ತೈತಿ? ವಾಟ್ ಇಸ್ ದಿ ಕಾಸ್ಟ್ ಫಾರ್ ಕಿಲೋವ್ಯಾಟ್ ಆಫ್ ಜನರೇಟಿಂಗ್ ಇಲೆಕ್ಟ್ರಿಸಿಟಿ? ಅದು ಕಿಲೋವ್ಯಾಟ್ದಾಗ ಹೇಳ್ತಾರೆ. ಠೀಕ, ಅದು ಒಂದು ಯೂನಿಟ್ ತಯಾರು ಮಾಡೋಕ್ಕೆ ಎಷ್ಟು ಖರ್ಚು ಬರ್ತೈತಿ ಇಲೆಕ್ಟ್ರಿಸಿಟಿ ತಗೊಂಡ್ರೆ? ಇಲೆಕ್ಟ್ರಿಸಿಟಿ ಎರಡು ಎಕ್ಸಾಂಪಲ್ ಕೊಟ್ಟೇನೆ, ಒಂದು ಇಲೆಕ್ಟ್ರಿಸಿಟಿ ಕೊಟ್ಟೇನೆ, ಇನ್ನೊಂದು ಹೇಳ್ಕೊಟ್ಟೇನೆ ಟ್ರಾನ್ಸ್ಪೋರ್ಟೇಷನ್ ಕೊಟ್ಟೇನೆ. ದೆನ್ ಕಮ್ ಟು ದಿ ಟೈಮ್. ಇಫ್ ಯು ಕನ್ಸಿಡರ್ ದಿ ಟೈಮ್ ಫ್ಯಾಕ್ಟರ್, ಟೈಮ್ ಫ್ಯಾಕ್ಟರ್ ಆಸ್ ದಿ ಕಾಸ್ಟ್ ಯೂನಿಟ್. ಫಾರ್ ಎಕ್ಸಾಂಪಲ್ ಸಿನಿಮಾ ಥಿಯೇಟರ್, ಸಿನಿಮಾ ಥಿಯೇಟರ್ ಶೋಸ್ ಆರ್ ಶೋಸ್ ದಿ ಮೂವಿ ಫಾರ್ 3 hours. ಓಕೆ, ದೇ ಕ್ಯಾಲ್ಕುಲೇಟ್ ಅಂಡ್ ಅಸರ್ಟೈನ್ ದಿ ಕಾಸ್ಟ್ ಫಾರ್ ಶೋ, ಫಾರ್ ಶೋ ಅಂದ್ರೆ ಒಂದು ತಾಸಿಗೆ ಎಷ್ಟು ಖರ್ಚು ಬರ್ತೈತಿ. ಇಫ್ ದಿ ಕಾಸ್ಟ್ ಈಸ್ ಕ್ಯಾಲ್ಕುಲೇಟೆಡ್ ಇನ್ ಅಸರ್ಟೈನ್ ಫಾರ್ ಅವರ್ ಬೇಸ್, ದೆನ್ ದಿ ಟೈಮ್ ಈಸ್ ಕನ್ಸಿಡರ್. ಓಕೆ, ದೀಸ್ 3 aspects. ಒನ್ ಈಸ್ ಪ್ರೊಡಕ್ಟ್, ಇಫ್ ಯು ಆರ್ ಪ್ರೊಡ್ಯೂಸಿಂಗ್ ಎ ಪ್ರೊಡಕ್ಟ್. ದೆನ್ ಸೆಕೆಂಡ್ ಈಸ್ ಸರ್ವಿಸ್, ಯು ಆರ್ ಎಂಟರಿಂಗ್ ದಿ ಸರ್ವಿಸ್. ಥರ್ಡ್ ಈಸ್ ಟೈಮ್, ಇಫ್ ಯು ಆರ್ ರೆಂಡರಿಂಗ್ ದಿ ಸರ್ವಿಸ್ ಬೇಸ್ಡ್ ಆನ್ ಟೈಮ್ ಫ್ಯಾಕ್ಟರ್. ಒಂದು ತಾಸಿಗೆ ಎಷ್ಟ, ಒಂದು ತಾಸಿಗೆ ನೀವು ಬಾಡಿಗೆ ಕೊಡೋರಿ ಅಂತ ತಿಳ್ಕೋ, ಒಂದು ತಾಸಿಗೆ ಬಾಡಿಗೆ ಕೊಡ್ಬೇಕಾದ್ರೆ ಎಷ್ಟು ಖರ್ಚು ಬರ್ತೈತಿ ಅನ್ನೋದು ಕ್ಯಾಲ್ಕುಲೇಟ್ ಮಾಡೋಕೆ ಟೈಮ್ ಫ್ಯಾಕ್ಟರ್ ಹೋಗಿ. ಸೊ ದಿಸ್ ಈಸ್ ದಿ ಕಾಸ್ಟ್ ಯೂನಿಟ್. ಸೊ ದಿಸ್ ಕಾಸ್ಟ್ ಯೂನಿಟ್ ಈಸ್ ಕ್ಲಾಸಿಫೈಡ್ ಇನ್ ಟು, ಒನ್ ಈಸ್ ಸಿಂಗಲ್ ಕಾಸ್ಟ್, ಅನದರ್ ಈಸ್ ಕಾಂಪೋಸಿಟ್ ಕಾಸ್ಟ್. ಇನ್ ದಿ ಸಿಂಗಲ್ ಕಾಸ್ಟ್ ಯೂನಿಟ್ ವಿ ಕನ್ಸಿಡರ್ ಓನ್ಲಿ ಒನ್ ಆಸ್ಪೆಕ್ಟ್, ಒನ್ ಯೂನಿಟ್ ಆಫ್ ಮೆಜರ್ಮೆಂಟ್ ಓನ್ಲಿ. ಓನ್ಲಿ ಒನ್ ಯೂನಿಟ್ ಆಫ್ ಮೆಜರ್ಮೆಂಟ್ ಈಸ್ ಯೂಸ್ ಇನ್ ಎಕ್ಸ್ಪ್ರೆಸಿಂಗ್ ದಿ ಕಾಸ್ಟ್ ಯೂನಿಟ್, ದಟ್ ಈಸ್ ಕಾಲ್ಡ್ ಎ ಸಿಂಗಲ್ ಯೂನಿಟ್ ಕಾಸ್ಟ್, ಸಿಂಗಲ್ ಯೂನಿಟ್. ಅಂಡ್ ಕಾಂಪೋಸಿಟ್ ಕಾಸ್ಟ್ ಯೂನಿಟ್ ಮೀನ್ಸ್ ವಿ ಕನ್ಸಿಡರ್ ಟು ಆರ್ ಮೋರ್ ಯೂನಿಟ್ ಫ್ಯಾಕ್ಟರ್ಸ್. If two or more factors are considered to express the cost in each, that is called as composite costing. ಇಲ್ಲೇ ಬರ್ತಾವೋ ಇವು ಕಾರ್ಪೋ ಯಾವುದು ಆಪರೇಟಿಂಗ್ ಕಾಸ್ಟಿಂಗ್ ಅಂತ ಒಂದು ಚಾಪ್ಟರ್ ಬರ್ತದೆ, ಡೀಟೇಲ್ ಮಾಡಿ ಹೇಳ್ತೀನಿ ನಾನು. ನೀವು ಬರೀ ಕೇಳ್ಕೊಳಸ್ತ, ಸಿಂಗಲ್ ಯೂನಿಟ್ ಕಾಸ್ಟ್ ಅಂದ್ರೆ ಯಾವುದು, ಕಾಂಪೋಸಿಟ್ ಕಾಸ್ಟ್ ಯೂನಿಟ್ ಅಂದ್ರೆ ಯಾವುದು. ಸಿಂಗಲ್ ಯೂನಿಟ್ ಕಾಸ್ಟ್ ಅಂದ್ರೆ ನಾವು ಏನಂತೀವಿ, ಒಂದು ಅಂಶವನ್ನು ಲೆಕ್ಕ ತಗೋತೀವಿ. ಈ ತಿಳ್ಕೊಳ್ರಿ, ಒಬ್ಬ ಪ್ಯಾಸೆಂಜರ್ ಎಷ್ಟು ಕಸ ತಿಳ್ಕೊಳ್ರಿ, ಅತ್ನಿಯಿಂದ ಬಿಜಾಪುರ್ ಹೋಗಕ್ಕೆ ಒಬ್ಬ ಪ್ಯಾಸೆಂಜರ್ಗೆ ಎಷ್ಟು ಖರ್ಚು ಬರ್ತೈತಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಅದೇನದು ಸಿಂಗಲ್ ಕಾಸ್ಟ್, ಒಬ್ಬ ಪ್ಯಾಸೆಂಜರ್ಗೆ ಎಷ್ಟು ಅಂದ್ರೆ ಅದರ ಸಿಂಗಲ್ ಕಾಸ್ಟ್. ಮತ್ತೊಂದು ಎಕ್ಸಾಂಪಲ್ ಕೊಡ್ತೀನಿ, ಒಂದು ಕಿಲೋಮೀಟರ್ ಎಷ್ಟು ಖರ್ಚು ಬರ್ತೈತಿ ಗಾಡಿ, ಒಂದು ಕಿಲೋಮೀಟರ್ ಓಡಿಸೋಕೆ ಎಷ್ಟು ಖರ್ಚು ಬರ್ತೈತಿ ಕ್ಯಾಲ್ಕುಲೇಟ್ ಮಾಡಿದ್ನು ಸಿಂಗಲ್ ಅನ್ನ. ಗಾಡಿ ಒಳಗೆ ಒಬ್ಬ ಪ್ಯಾಸೆಂಜರ್ ಹೋದ್ ಬಿಡಬೇಕಾದ್ರೆ ಎಷ್ಟು ಖರ್ಚು ಬರ್ತೈತೆ ಅಂತ ಕೇಳಿದ್ರೆ ಅದು ಸಿಂಗಲ್ ಅನ. ಇನ್ ಕಾಂಪೋಸಿಟ್ ಅಂದ್ರೆ ಯಾವ್ದು ಅಂದ್ರೆ ಇವೆರಡು ಕೂಡಿಸಿ, ಇವೆರಡು ಕೂಡಿಸಿದ್ರೆ ಒಬ್ಬ ಪ್ಯಾಸೆಂಜರ್ನ ಒಂದ್ ಕಿಲೋಮೀಟರ್ ಹೋದ್ ಬಿಡ್ಲಿಕ್ಕೆ ಎಷ್ಟು ಖರ್ಚು ಬರ್ತಿ ಅಂತ ಹೇಳ್ತಿರ್ಲ ಅದು ಕಾಂಪೋಸಿಟ್. ಸರಿ, ಮತ್ ನಾವು ಡೀಟೇಲ್ ಆಗಿ ಸ್ಟಡಿ ಮಾಡ್ತೀವಿ. ಏನ್ ಕೇಳಿದ್ರೆ ಆಪರೇಟಿಂಗ್ ಕಾಸ್ಟಿಂಗ್ ಅಲ್ಲಿ ಬರೀ ಅರ್ಥ ನೋಡ್ಕೊಡಿ ನೆನ್ ಬಿಟ್ಟುಕೊಡಿ. This is called as cost unit. This person may come for 2 months. Then second is, here are the examples you can see. In case of electricity company, cost unit will be per unit of electricity generated. Electricity generated per unit of the. And in case of transportation company, it will be passenger kilometer or ton kilometer in the currency. Next term is a cost center. This definition is also given by the Chartered Institute of Management Accountants, England. Cost center means a location. Cost center means it is a location or a person or an item of equipment or group of these. Remember this. Cost center may be a location, means it is an restricted area or given area, location. Cost center may be a person,
cost center may be an item of equipment or group of these for which cost may be ascertained and used for the purpose of cost control. You have to ascertain the cost and use for control of the cost. That is called as cost center. Cost center is also location. Location is also a jaga. One jaga, adobu vyakti, adwa, an item of equipment and adwa, one salakarane adwa, one yantra iru. Adwa, avadu samuhanu iru. Yella kootu iru. Location, person, item of equipment, yella kootu iru now. ಏನಿರ್ಬೋದು ಕಾಸ್ಟ್ ಸೆಂಟರ್ ಅನ್ಬೋದು ಅಥವಾ ಒಂದೊಂದು ಹೇಳ್ಬೋದು ಯಾವ್ದಂತ ಕೇಳಿದ್ರೆ ಫಾರ್ ವಿಚ್ ವಿ ಅಸರ್ಟ್ ಇನ್ ದಿ ಕಾಸ್ಟ್ ನಾವು ಅದ್ರ ಮೇಲೆ ವೆಚ್ಚವನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಬರಬೇಕು ವೆಚ್ಚವನ್ನ ಅಸರ್ಟ್ ಇನ್ ಇವತ್ತು ಅಸರ್ಟ್ ಇನ್ ದಿ ಕಾಸ್ಟ್ ಕಾಸ್ಟ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಬರಬೇಕು ಆಮೇಲೆ ಆ ವೆಚ್ಚವನ್ನ ಕ್ಯಾಲ್ಕುಲೇಟ್ ಮಾಡಿದ ವೆಚ್ಚದಿಂದ ನಿಮಗೆ ವೆಚ್ಚ ನಿಯಂತ್ರಣಕ್ಕೆ ಉಪಯೋಗ ಆಗಬೇಕು ಅದಕ್ಕೆ ನಾವು ಏನ್ ಕರಿತೀವಿ ಕಾಸ್ಟ್ ಸೆಂಟರ್ ಅಂತ ಕರಿತೀವಿ ಇಷ್ಟನ್ನ ಬೈಪಾಸ್ ಮಾಡಿ ಈ ಮುಂದಿನ ಬೇಕಾದ ಏನಕ್ಕೆ ಎಕ್ಸ್ಪ್ಲನೇಷನ್ ಇದೆ ಇಟ್ ಕ್ಯಾನ್ ಬಿ ಎ ಡಿಪಾರ್ಟ್ಮೆಂಟ್ ಆರ್ ಸಬ್ ಡಿಪಾರ್ಟ್ಮೆಂಟ್ ಆರ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಆರ್ ಮಷಿನರಿ ಆರ್ ಗ್ರೂಪ್ ಆಫ್ ಪರ್ಸನ್ಸ್ ಈ ನಾನು ಹೇಳ್ತೀನಿ ಯಾವ್ದಂತ ಕೇಳಿದ್ರೆ ಲೊಕೇಶನ್ ಈಗ ಲೊಕೇಶನ್ ಅಂದ್ರೆ ಯಾವ್ದು ಕೇಳಿದ್ರ ಒಂದು ಕ್ಲಾಸ್ ರೂಮ್ ಒಂದು ಕ್ಲಾಸ್ ರೂಮ್ ಒಂದು ಲೊಕೇಶನ್ ತಗೊಳ್ತೀವಿ ಒಂದು ಕ್ಲಾಸ್ ರೂಮ್ ಅನ್ನ ಸರಿಯಾಗಿ ನೀಟಾಗಿ ಮೇಂಟೈನ್ ಮಾಡಿ ಅದ್ರ ಉಪಯೋಗ ತಗೋಬೇಕಾದ್ರೆ ಎಷ್ಟು ಖರ್ಚು ಬರ್ತೈತಿ ಒಂದು ಕ್ಲಾಸ್ ರೂಮ್ ತಿಳ್ಕೊಡ್ರಿ ಹಾಲ್ ನಂಬರ್ ನಿಮ್ದು ಯಾವ್ದು ಬಿಕಾಮ್ ಫೈನಲ್ ಬಹುಶಃ ಹೇಳಿತ್ತು ನನಗೆ ಅನಿಸಿದ ಮಟ್ಟಿಗೆ ಹತ್ತು ನಂಬರ್ ಆಗಿದ್ದಾನೆ ಹತ್ತು ನಂಬರ್ ಒಂದು ಕ್ಲಾಸ್ ರೂಮ್ ಅಂದೀವಿ ಅಂದ್ರೆ ಅದೊಂದು ಏರಿಯಾ ಟೆನ್ ನಂಬರ್ ಕ್ಲಾಸ್ ರೂಮ್ ಇಸ್ ಎ ಲೊಕೇಶನ್ ವಾಟ್ ಈಸ್ ದಿ ಕಾಸ್ಟ್ ಆಫ್ ಮೇಂಟೈನಿಂಗ್ ದಟ್ ಕ್ಲಾಸ್ ರೂಮ್ ಇಫ್ ಯು ಕ್ಯಾಲ್ಕುಲೇಟ್ ದೆನ್ ದಟ್ ಈಸ್ ಎ ಕಾಸ್ಟ್ ಸೆಂಟರ್ ಹೌ ಟು ಕ್ಯಾಲ್ಕುಲೇಟ್ ದಿ ಕಾಸ್ಟ್ ಅಲ್ಲಿ ಏನ್ ಬೇಕು ಡೆಸ್ಕ್ ಬೇಕಾಗ್ತವ ಡೆಸ್ಕ್ ಮೇಂಟೆನೆನ್ಸ್ ಬೇಕು ಅದ್ರ ಮೇಲೆ ಕುತ್ಕೊಳ್ಳಿಕ್ಕೆ ಸ್ಟೂಡೆಂಟ್ಸ್ ಇರ್ತಾರೆ ಬ್ಲಾಕ್ ಬೋರ್ಡ್ ಬೇಕು ಆ ನಂತರ ಲೆಕ್ಚರ್ ಸ್ಟ್ಯಾಂಡ್ ಬೇಕು ಆ ನಂತರ ಚಾಕ್ಲೇಟ್ಸ್ ಬೇಕು ಡಸ್ಟರ್ ಬೇಕು ಆ ನಂತರ ಮುಂದೆ ಒಬ್ಬ ಲೆಕ್ಚರರ್ ಲೆಕ್ಚರ್ ಕೊಡಬೇಕು ಅಂದ್ರೆ ಆ ಕ್ಲಾಸ್ ರೂಮ್ ಉಪಯೋಗ ಆಗ್ತದೆ ಹೌದಾ ಒಂದು ಕ್ಲಾಸ್ ರೂಮ್ ಉಪಯೋಗ ಆಗ್ತದೆ ಅಷ್ಟು ಮಾಡಬೇಕಾದ್ರೆ ದಿನನಿತ್ಯ ಎಷ್ಟು ಖರ್ಚು ಬರ್ತೈತಿ ಲೊಕೇಶನ್ ಅಂತ ಎಕ್ಸಾಂಪಲ್ ಕೊಡ್ತೀನಿ ನಾನು ಲೊಕೇಶನ್ ಯಾವ ಕೇಳಿದ್ರೆ ಹಾಲ್ ನಂಬರ್ ಟೆನ್ ಹಾಲ್ ನಂಬರ್ ಟೆನ್ ನಾವು ಸರಿಯಾದ ರೀತಿಯಾಗಿ ಉಪಯೋಗ ತಗೋಬೇಕಾದ್ರೆ ಎಷ್ಟು ಖರ್ಚು ಬರ್ತೈತಿ ಉಪಯೋಗ ತಗೋಬೇಕಂದ್ರೆ ಏನ್ ಮಾಡ್ಬೇಕಲ್ಲಿ ಆ ಕ್ಲಾಸ್ ನ ಹುಡುಗರನ್ನು ಕುಣಿಸ್ಬೇಕು ಕುಣಿಸಿ ಲೆಕ್ಚರ್ ಕೊಡ್ಬೇಕಾಗ್ತದೆ ಲೆಕ್ಚರ್ ಕೊಡ್ಬೇಕಂದ್ರೆ ಕ್ಲಾಸ್ ನಾವ್ ಏನ್ ಬೇಕು ಒಬ್ಬ ಲೆಕ್ಚರ್ ಇರಬೇಕು ಸರಿಯಾದ ಡೆಸ್ಕ್ ಇರ್ಬೇಕಾಗ್ತತಿ ಸ್ವಚ್ಛತೆ ಇರ್ಬೇಕಾಗ್ತತಿ ಆಮೇಲೆ ಡೆಸ್ಕ್ ಇರಬೇಕು ಚಾಕ್ಲೇಟ್ಸ್ ಇರ್ಬೇಕು ಲೆಕ್ಚರ್ ಸ್ಟ್ಯಾಂಡ್ ಇರಬೇಕು ಆ ಲೈಟ್ ಬೇಕು ಇದನ್ನೆಲ್ಲ ವ್ಯವಸ್ಥೆ ಮಾಡಿ ಇಷ್ಟೆಲ್ಲಕ್ಕೂ ಎಷ್ಟು ಖರ್ಚು ಬರ್ತೈತ ಅದಕ್ಕೇನ್ ಕರ್ತೀವಿ ಅಸರ್ಟೈನ್ಮೆಂಟ್ ಆಫ್ ಕಾಸ್ಟ್ ಅಂತ ಕರ್ತೀವಿ ಲೊಕೇಶನ್ ಆ ನಂತರ ನಿಯಂತ್ರಣ ಮಾಡ್ಲಿಕ್ಕೆ ಉಪಯೋಗ ಮಾಡ್ತೀವಿ ದಟ್ ಈಸ್ ಕಾಸ್ಟ್ ಸೆಂಟರ್ ಇನ್ನೊಬ್ಬ ವ್ಯಕ್ತಿ ಪರ್ಸನ್ ಈಸ್ ಎ ಕಾಸ್ಟ್ ಸೆಂಟರ್ ವಿ ಕನ್ಸಿಡರ್ ಆಸ್ ಎ ಪರ್ಸನ್ ಆಸ್ ಎ ಕಾಸ್ಟ್ ಸೆಂಟರ್ ಈ ಕಾಸ್ಟ್ ಸೆಂಟರ್ ಅಂದ್ರೆ ಒಬ್ಬ ವ್ಯಕ್ತಿ ಅಂತ ಕೊಡ್ರಿ ಅಂತ ಹೇಳ್ಕೊಡ್ರಿ ಒಬ್ಬ ವ್ಯಕ್ತಿನ ಕಾಸ್ಟ್ ಸೆಂಟರ್ ಅಂತ ಕರಿತೀವಿ ಯಾವ ರೀತಿ ಅಂತ ಕೇಳಿದ್ರೆ ಒಬ್ಬ ವ್ಯಕ್ತಿನ ನೀವು ಕೆಲಸ ತಗೋಬೇಕಾದ್ರೆ ಏನಾದ್ರು ಬೇಕಾಗ್ತದೆ ವಾಟ್ ಈಸ್ ರಿಕ್ವೈರ್ಡ್ ಈಗ ಒಬ್ಬ ನೌಕರಿ ಬಂದಾನ ನಿಮ್ಮಲ್ಲಿ ಒಬ್ಬ ನೌಕರಿ ಬಂದಿದ್ರೆ ಅವ್ರ ಕಡೆ ಕೆಲಸ ತಗೋಬೇಕಾದ ಅವ್ನು ಏನಾದ್ರು ಕೊಡ್ಬೇಕಾಗ್ತದೆ ಸಪೋಸ್ ಎ ಕಾರ್ಪೆಂಟರ್ ಎ ಪರ್ಸನ್ ಇಸ್ ಎ ಕಾರ್ಪೆಂಟರ್ ಯಾವ್ದು ಕಾರ್ಪೆಂಟರ್ ಅಂತ ತಿಳ್ಕೊಡ್ರಿ ಒಬ್ಬ ಕಾರ್ಪೆಂಟರ್ ಕಡೆ ನೀವು ಕೆಲಸ ತಗೋಬೇಕಾದ್ರೆ ಅವ್ನ ಕೆಲ್ಸಕ್ಕೆ ಬಂದ ಆ ದಿವಸ ಎಂಟ ತಾಸು ಮೇಲೆ ಕೆಲಸ ಮಾಡಬೋದ ಒಬ್ಬ ಕಾರ್ಪೆಂಟ್ ಅಂತ ಕೆಲಸ ತಗೋಬೇಕಾದ್ರೆ ನೀವು ಕೊಡ್ಬೇಕು ಅವ್ನು ಕಷ್ಟ ವಸ್ತು ಕೊಡ್ಬೇಕು ಲೈಟ್ ಕೊಡ್ಬೇಕು ಅವ್ನು ಏನೇನು ಹೇಳ್ತಾನೆ ಎಲ್ಲ ತಂದು ಕೊಡ್ಬೇಕು ಅದೆಲ್ಲ ತಂದು ಕೊಡ್ತಾನೆ ಅವ್ನು ಕೆಲಸ ಮಾಡ್ತಾರ ಹೌದಾ ಅದಕ್ಕೆ ಆ ಕಾರ್ಪೆಂಟರ್ ಒಬ್ಬ ವ್ಯಕ್ತಿಯಿಂದ ಕೆಲಸ ತಗೋಬೇಕಾದ್ರೆ ಅವ್ನಿಗೆ ಏನಾದ್ರು ಬೇಕಾಗ್ತದೆ ಅನ್ನೋದನ್ನ ನೀವು ಲೆಕ್ಕ ಮಾಡಿ ಮಟೀರಿಯಲ್ ಇಡಬೇಕು ಕಷ್ಟ ವಸ್ತು ಇರು ಇತರೆ ಖರ್ಚು ಬರ್ತತಿ ಬೆಳಕಿನ ಬೇಕಾಗತಿ ಮತ್ತು ಅವ್ಗೆ ಮತ್ತೇನಾದ್ರು ವ್ಯವಸ್ಥೆ ಮಾಡಿಕೊಡ್ಬೇಕಾಗ್ತತಿ ಅದೆಲ್ಲ ಖರ್ಚು ಲೆಕ್ಕ ಮಾಡ್ತಾರೆ ಅದು ಅಸರ್ಟೈನ್ಮೆಂಟ್ ಆಫ್ ಕಾಸ್ಟ್ ಕಾರ್ಪೆಂಟರ್
ಅದೇ ರೀತಿ ನೀವು ಕಾಲೇಜ್ ಎಕ್ಸಾಂಪಲ್ ಕೊಟ್ಟರೆ ಒಬ್ಬ ಲೆಕ್ಚರರ್ ಒಬ್ಬ ಲೆಕ್ಚರರ್ ಅಪಾಯಿಂಟ್ಮೆಂಟ್ ಮಾಡಿದ್ರೆ ಅವ್ನಿಗೆ ಏನನ್ನ ಖರ್ಚಬೇಕಾಗ್ತದೆ ಬರೀ ಲೆಕ್ಚರ್ ಅಪಾಯಿಂಟ್ಮೆಂಟ್ ಬಿಟ್ಟು ಮಾಡಿಬಿಟ್ರೆ ಅಪ್ಪ ಉಪಯೋಗ ಇಲ್ಲ ಅವನು ಕ್ಲಾಸ್ ರೂಮ್ ಹೋಗಿ ನಿಲ್ಬೇಕಂದ್ರೆ ಅಲ್ಲಿ ಡೆಸ್ಕ್ ಇರಬೇಕಾಗ್ತದೆ ಹುಡುಗರು ಇರಬೇಕಾಗ್ತದೆ ಆಂದ್ರೆ ಬ್ಲಾಕ್ ಬೋರ್ಡ್ ಬೇಕಾಗ್ತದೆ ಲೆಕ್ಚರ್ ಸ್ಟ್ಯಾಂಡ್ ಬೇಕಾಗ್ತದೆ ಅವ್ನು ಲೆಕ್ಚರ್ ಕೊಡಬೇಕಾದ್ರೆ ಏನಾದ್ರು ಅವಶ್ಯಕತೆ ಇರ್ತಲ್ಲ ಅವನ್ನೆಲ್ಲ ಪೂರೈಕೆ ಮಾಡಬೇಕಾಗ್ತದೆ ಅದಕ್ಕೆ ಒಬ್ಬ ವ್ಯಕ್ತಿ ಕಡಿಮೆ ಕೆಲಸ ತಗೊಳಕ್ಕೆ ಏನು ಖರ್ಚು ಬರ್ತದೆ ಅದಕ್ಕೆ ನಾವೇನ್ ಕರ್ತೀವಿ ಪರ್ಸನ್ ಅಂತ ಕರ್ತೀವಿ ಆ್ಯಂಡ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಆ್ಯಂಡ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಇಸ್ ಕಾಸ್ಟ್ ಸೆಂಟರ್ ಆ್ಯಂಡ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಅಂದ್ರೆ ಒಂದು ಯಾವ್ದು ಇಕ್ವಿಪ್ಮೆಂಟ್ ಈ ತಿಳ್ಕೊಂಡ್ರೆ ನಿಮ್ ಕಡೆ ಒಂದು ಟ್ಯಾಕ್ಟರ್ ಇದೆ ಆ ಟ್ಯಾಕ್ಟರ್ನೇ ಕಾಸ್ಟ್ ಸೆಂಟರ್ ಅಂತ ಕರ್ತೀವಿ ಟ್ರ್ಯಾಕ್ಟರ್ ಕಾಸ್ಟ್ ಸೆಂಟರ್ ಹೆಂಗೆ ಅಂತ ಕೇಳಿದ್ರೆ ಒಂದೇ ಟ್ಯಾಕ್ಟರ್ ನಿಮ್ಮಲ್ಲಿ ಇದ್ರೆ ಆ ಟ್ಯಾಕ್ಟರ್ ನಡೆಸಬೇಕಾದ್ರೆ ಡ್ರೈವರ್ ಬೇಕು ಅದಕ್ಕೆ ಡಿಸೈನ್ ಬೇಕು ಅದಕ್ಕೆ ರಿಪೇರ್ಸ್ ಅಂಡ್ ಮೇಂಟೆನೆನ್ಸ್ ಬೇಕು ನೀವು ಬರೀ ಟ್ಯಾಕ್ಟರ್ ಇದ್ದಾಗ ಓಡಿಬಿಡ್ತೀವಿ ಇಲ್ಲ ಅದಕ್ಕೆ ಆ ಟ್ಯಾಕ್ಟರ್ಗೆ ಏನು ಕರಿತೀವಿ ಒಂದು ಇಕ್ವಿಪ್ಮೆಂಟ್ ಅಂತ ಕರಿತೀವಿ ಅಥವಾ ಒಂದು ಮಷಿನರಿ ಅಂತ ಕರಿತೀವಿ ಅದ್ರಿಂದ ನಾವು ಕೆಲಸ ತಗೋಬೇಕಾದ್ರೆ ಡಿಸೈನ್ ಹಾಕಬೇಕು ನಂತರ ಡ್ರೈವರ್ ನೀಡಬೇಕಾಗ್ತತಿ ಮೇಂಟೆನೆನ್ಸ್ ಮಾಡಬೇಕಾಗ್ತತಿ ಅದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ನಡೆಸ್ಕೊಂಡು ಹೋಗ್ಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಅಂತ ಹೇಳ್ತಿಲ್ಲ ಆ್ಯನ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಅದು ಮೂರು ಕ್ಲಿಯರ್ ಅದು ಯಾವುದು ಲೊಕೇಶನ್ ಪರ್ಸನ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಅದ್ರ ಮೇಲೆ ನೀವು ಕಾಸ್ಟ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ತೀರಿ ಕಾಸ್ಟ್ ನಿಯಂತ್ರಣ ಮಾಡ್ತೀರಿ ಅದು ಕಾಸ್ಟ್ ಸೆಂಟರ್ ಕಾಸ್ಟ್ ಯೂನಿಟ್ ಕಾಸ್ಟ್ ಸೆಂಟರ್ ಅಲ್ಲೇ ರಿಲೇಟೆಡ್ ಇದು ಓಕೆ ಆ ನಂತರ ನಾಲ್ಕನೇದು ಯಾವ್ದು ಎಕ್ಸಾಂಪಲ್ ಕೊಟ್ಟರೆ ಗ್ರೂಪ್ ಆಫ್ ದೀಸ್ ಈಗ ಒಂದು ರೂಮ್ನ್ಯಾಗ ಒಂದು ರೂಮ್ನ್ಯಾಗ ಏನು ಇದೆ ಅಂತಂದ್ರೆ ಇವು ಮೂರು ಇರ್ತಾವ ಲೊಕೇಶನ್ ಇಟ್ ಪರ್ಸನ್ ಇದನ್ ಐಟಮ್ ಆಫ್ ಇಕ್ವಿಪ್ಮೆಂಟ್ ಫಾರ್ ಎಕ್ಸಾಂಪಲ್ ಯುವರ್ ಕಂಪ್ಯೂಟರ್ ಲ್ಯಾಬ್ ಯುವರ್ ಕಂಪ್ಯೂಟರ್ ಲ್ಯಾಬ್ ಈಸ್ ಎ ಕಾಸ್ಟ್ ಸೆಂಟರ್ ಯುವರ್ ಕಂಪ್ಯೂಟರ್ ಲ್ಯಾಬ್ ಈಸ್ ಎ ಕಾಸ್ಟ್ ಸೆಂಟರ್ ವಾಟ್ ಈಸ್ ಇನ್ ದಟ್ ಕಂಪ್ಯೂಟರ್ ಲ್ಯಾಬ್ ದೇರ್ ಇಸ್ ಎ ಲೊಕೇಶನ್ ರೂಮ್ ಇಸ್ ದೇರ್ ಲೊಕೇಶನ್ ಇಸ್ ದೇರ್ ಪರ್ಸನ್ ಇಸ್ ದೇರ್ ಹೂ ಇಸ್ ದಿ ಪರ್ಸನ್ ಲ್ಯಾಬ್ ಇನ್ಸ್ಪೆಕ್ಟರ್ ಲ್ಯಾಬ್ ಇನ್ಸ್ಪೆಕ್ಟರ್ ಇಸ್ ದೇರ್ ದೆನ್ ಇಕ್ವಿಪ್ಮೆಂಟ್ಸ್ ಕಂಪ್ಯೂಟರ್ಸ್ ಆರ್ ದೇರ್ ಓಕೆ ಗ್ರೂಪ್ ಆಫ್ ದೀಸ್ ಆರ್ ಆಲ್ಸೋ ಕಾಲ್ಡ್ ಆಸ್ ಕಾಸ್ಟ್ ಸೆಂಟರ್ ಗ್ರೂಪ್ ಆಫ್ ದೀಸ್ ಆರ್ ಆಲ್ಸೋ ಕಾಲ್ಡ್ ಆಸ್ ಕಾಸ್ಟ್ ಸೆಂಟರ್ ಇದಕ್ಕೆಲ್ಲಕ್ಕೂ ಕೂಡಿಸಿ ಕಾಸ್ಟ್ ಸೆಂಟರ್ ಅಂತ ಇರುತ್ತೆ ಒಂದೊಂದಕ್ಕೂ ಇರ್ಬೋದು ಎಲ್ಲಕ್ಕೂ ಕೂಡಿಸಿ ಇರ್ಬೋದು ಕಾಸ್ಟ್ ಸೆಂಟರ್ ರೆಸಲ್ಟ್ ಇನ್ ದಿ ಕಾಸ್ಟ್ ಅಂಡ್ ಕಂಟ್ರೋಲ್ ದಿ ಕಾಸ್ಟ್ ಸೊ ದಿಸ್ ಈಸ್ ದಿ ಕಾಸ್ಟ್ ಸೆಂಟರ್ ಕಾಸ್ಟ್ ಯೂನಿಟ್ ಕಾಸ್ಟ್ ಸೆಂಟರ್ ನೆಕ್ಸ್ಟ್ ಇಸ್ ಪ್ರಾಫಿಟ್ ಸೆಂಟರ್ ದಿ ನೆಕ್ಸ್ಟ್ ಆಸ್ಪೆಕ್ಟ್ ಇಸ್ ಪ್ರಾಫಿಟ್ ಸೆಂಟರ್ ವಾಟ್ ಈಸ್ ಪ್ರಾಫಿಟ್ ಸೆಂಟರ್ ಪ್ರಾಫಿಟ್ ಸೆಂಟರ್ ಇಸ್ ಕಾಸ್ಟ್ ಆಸ್ ವೆಲ್ ಆಸ್ ರೆವಿನ್ಯೂ ಆಸ್ಪೆಕ್ಟ್ ಎ ಪ್ರಾಫಿಟ್ ಸೆಂಟರ್ ಇಸ್ ಎ ಬಿಸ್ನೆಸ್ ಯೂನಿಟ್ ಪ್ರಾಫಿಟ್ ಸೆಂಟರ್ ಇಸ್ ಎ ಕಾಂಬಿನೇಷನ್ ಆಫ್ ಕಾಸ್ಟ್ ಆ್ಯಂಡ್ ರೆವಿನ್ಯೂ ದೇರ್ಫೋರ್ ಇಟ್ ಇಸ್ ಕಾಲ್ಡ್ ಆಸ್ ಬಿಸ್ನೆಸ್ ಯೂನಿಟ್ ಆರ್ ಡಿಪಾರ್ಟ್ಮೆಂಟ್ ವಿದಿನ್ ದಿ ಆರ್ಗನೈಸೇಷನ್ ಪ್ರಾಫಿಟ್ ಸೆಂಟರ್ ಇಸ್ ಎ ಯೂನಿಟ್ ಆಫ್ ಬಿಸ್ನೆಸ್ ಆರ್ ಡಿಪಾರ್ಟ್ಮೆಂಟ್ ಆಫ್ ಎ ಡಿಪಾರ್ಟ್ಮೆಂಟ್ ವಿದಿನ್ ದಿ ಆರ್ಗನೈಸೇಷನ್ ವಿತ್ ದಿ ಜನರೇಟ್ that generate revenue and profit or loss that the department or unit of business generate the revenue and profit or loss that is called as profit center profit center that generate the revenue as well as generate incur the cost okay If you consider this unit, business unit, let us consider you are producing the, sugar. Sugar production unit is the profit center. Molasses processing unit is a profit center. Suppose you are in service centers. For example, repair center. Repairs and maintenance center is a profit center. Okay, here both input and outputs are measured in terms of
money. Input means whatever expenses we incur, then output means whatever income we generate. That is called as output. Utpadane ayitu kharchu estu bantu. ಇವನ್ ಎರಡನ್ನೂ ಅಭ್ಯಾಸ ಮಾಡ್ತೀವಿ. ಎರಡನ್ನೂ ಅಭ್ಯಾಸ ಮಾಡಿ ನಾವೇನ್ ಮಾಡ್ತೀವಿ, ಪ್ರಾಫಿಟ್ ಎಷ್ಟಾಯ್ತು, ಲಾಸ್ ಎಷ್ಟಾಯ್ತು, ಅಥವಾ ನಮ್ಮ ರೆವಿನ್ಯೂ ಏನಾಯ್ತು ಅಭ್ಯಾಸ ಮಾಡ್ತೀವಿ. ಅದಕ್ಕ ಪ್ರಾಫಿಟ್ ಸೆಂಟರ್ ಅಂತ ಕರಿತೀವಿ. ಪ್ರಾಫಿಟ್ ಸೆಂಟರ್ ಅಂಡ್ ಅಕೌಂಟಿಂಗ್ ಫಾರ್ ಬೋತ್, ಅಕೌಂಟಿಂಗ್ ಫಾರ್ ಬೋತ್ ಕಾಸ್ಟ್ ಅಂಡ್ ರೆವಿನ್ಯೂ results in automatic computation of profit with respect to this center. This profit center is based, first we compute the cost and then we calculate the revenue or profit automatically. Once you calculate the total cost on the basis of selling price of the product, we calculate the profit or loss. It is automatic activity. So this is the profit center. Profit center andre yavudu, alle adayanu irutade kharchanu irutade. Adaya mattu kharchu eradu baddakanta ondu business da unit anta kartivi athwa ondu department anta kartivi. Ee unge example nimge yavu kodthe anta kedra, SMS college alli commerce department, commerce department ge expense irutade, commerce department ge income irutade. ಕಾಮರ್ಸ್ ಡಿಪಾರ್ಟ್ಮೆಂಟ್ ಕ್ಯೂಎಸ್ ಬರ್ದಿಲ್ಲ, ಕಾಮರ್ಸ್ ಡಿಪಾರ್ಟ್ಮೆಂಟ್ ಗೆಸ್ ಬರ್ದಿ ಕಾಮರ್ಸ್ ಹುಡುಗರ ಫ್ರೀ ಕೊಡ್ತಾರ ಇನ್ಕಮ್ ಅಂತತಿ. ಇನ್ನು ಕಾಮರ್ಸ್ ಡಿಪಾರ್ಟ್ಮೆಂಟ್ ನಡ್ಸ್ಕೊಂಡು ಹೋಗಿ ಎಷ್ಟು ಖರ್ಚು ಬರ್ತದೆ, ಎಕ್ಸ್ಪೆನ್ಸ್ ಇನ್ಕಮ್ ಮೈನಸ್ ಎಕ್ಸ್ಪೆನ್ಸ್ ಮಾಡಿದ್ರೆ ಪ್ರಾಫಿಟ್ ಬರುತ್ತೆ, ಅಥವಾ ಎಕ್ಸ್ಪೆನ್ಸ್ ಮೈನಸ್ ಇನ್ಕಮ್ ಮಾಡಿದ್ರೆ ಲಾಸ್ ಬರ್ತದೆ. ಇದು ಪ್ರಾಫಿಟ್ ಸೆಂಟರ್ ಅಂತ ಕರಿತೀವಿ. ಕಾಮರ್ಸ್ ಡಿಪಾರ್ಟ್ಮೆಂಟ್ ಇಸ್ ಒನ್ ಪ್ರಾಫಿಟ್ ಸೆಂಟರ್, ದೆನ್ ಎಕನಾಮಿಕ್ ಡಿಪಾರ್ಟ್ಮೆಂಟ್ ಇಸ್ ಒನ್ ಪ್ರಾಫಿಟ್ ಸೆಂಟರ್, ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ ಇಸ್ ಒನ್ ಪ್ರಾಫಿಟ್ ಸೆಂಟರ್ department. Okay, if you consider in the big businesses, if you consider the Reliance Limited, in the Reliance company they are producing so many products. What is the product, what is the profit or loss for each product or each business unit? You can calculate mathwe ili erdu bartu adakka you have 2 marks question bartavo, you 2 marks la preparation mark. Okay, and this completes the first unit, that is the introduction of cost accounting. It is related with the introduction part of cost accounting, and whatever I have explained, you prepare your notes based on this lecture and also the book uploaded. Okay, the next chapter is classification of cost. The second unit is classification of cost. What is classification of cost? Classification of cost is subdividing the total cost into small basis based on certain assumptions and certain factors. Classification means dividing or subdividing the total cost incurred on production of goods and services based on certain assumptions or based on certain principles is called as classification of cost. Okay, we see the classification of cost one by one. The total cost of producing the product or service may be classified into various categories. ಅವೇನ್ ಒಂದು ವಸ್ತುವನ್ನ ಉತ್ಪಾದನೆ ಮಾಡಿ ಮಾರ್ತೀವಿ ಅಥವಾ ಒಂದು ಸೇವೆಯನ್ನ ಕೊಡ್ತೀವಿ, ಒಂದು ಸೇವೆಯನ್ನ ಕೊಡ್ಲಿಕ್ಕೆ ಅಥವಾ ಒಂದು ವಸ್ತುವನ್ನು ಉತ್ಪಾದನೆ ಮಾಡಲಿಕ್ಕೆ
ಎಷ್ಟು ವೆಚ್ಚ ಬಂದಿರ್ತೈತಿ, ಆ ವೆಚ್ಚ ಯಾವ ರೀತಿಯಾಗಿ ಬಂದಿರ್ತಿ, ಎಲ್ಲಿಂದ ಬಂದಿರ್ತಿ, ಯಾವ ಮೂಲಗಳಿಂದ ಬಂದಿರ್ತಿ, ಅದು ಯಾವ ರೀತಿ ಐತಿ ಅನ್ನೋದನ್ನ ವರ್ಗೀಕರಣ ಮಾಡೋದಕ್ಕ ನಾವೇನಂತ ಕರಿತೀವಿ, ಕ್ಲಾಸಿಫಿಕೇಶನ್ ಆಫ್ ಕಾಸ್ಟ್ ಅಂತ ಕರಿತೀವಿ. ಕ್ಲಾಸಿಫಿಕೇಶನ್ ಆಫ್ ಕಾಸ್ಟ್ ಅಂತ ಕರಿತೀವಿ. ಇನ್ನು ಕ್ಲಾಸಿಫಿಕೇಶನ್ ಆಫ್ ಕಾಸ್ಟ್ ಯಾವ ರೀತಿ ಮಾಡ್ತೀವಿ ಅಂತ ಕೇಳಿದ್ರೆ, ದೇರ್ ಆರ್ ಸೋ ಮೆನಿ ವೇಸ್ ಆಂಡ್ ಅಂಡ್ ಮೀನ್ಸ್ ಆಫ್ ಕ್ಲಾಸಿಫಿಕೇಶನ್ ಆಫ್ ಕಾಸ್ಟ್. ಯು ಕ್ಯಾನ್ ಕ್ಲಾಸಿಫೈ ದೀಸ್ ಕಾಸ್ಟ್ ಇನ್ ಟು ಡಿಫ್ರೆಂಟ್ ವೇಸ್. ದಿ ಫಸ್ಟ್ ವೇ ಆಫ್ ಕ್ಲಾಸಿಫಿಕೇಶನ್ ಇಸ್ ಬೇಸ್ಡ್ ಆನ್ ಟೈಮ್. ಆನ್ ದಿ ಬೇಸಿಸ್ ಆಫ್ ಟೈಮ್ ಫ್ಯಾಕ್ಟರ್, ಇಫ್ ಯು ಕನ್ಸಿಡರ್ ದಿ ಟೈಮ್ ಆಸ್ ಎ ಫ್ಯಾಕ್ಟರ್, ಟೈಮ್ ಆನ್ ದಿ ಬೇಸಿಸ್ ಆಫ್ ಟೈಮ್ ಫ್ಯಾಕ್ಟರ್ ಇಫ್ ಯು ಕ್ಲಾಸಿಫೈ ದಿ ಕಾಸ್ಟ್, ದೇರ್ ಆರ್ ಟೂ ಟೈಪ್ಸ್ ಆಫ್ ಕಾಸ್ಟ್, ಹಿಸ್ಟಾರಿಕಲ್ ಕಾಸ್ಟ್ ಅಂಡ್ ಪ್ರೀ ಡಿಟರ್ಮೈನ್ಡ್ ಕಾಸ್ಟ್. ವಾಟ್ ಈಸ್ ಹಿಸ್ಟಾರಿಕಲ್ ಕಾಸ್ಟ್? ದಿ ಹಿಸ್ಟಾರಿಕಲ್ ಕಾಸ್ಟ್ ಇಸ್ ದಿ ಕಾಸ್ಟ್ ವಿಚ್ ಈಸ್ ಆಲ್ರೆಡಿ ಇನ್ಕರ್ಡ್ ಆನ್ ದಿ ಪ್ರೊಡಕ್ಷನ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ಇನ್ ಪಾಸ್ಟ್. ವಾಟ್ ಎವರ್ ಕಾಸ್ಟ್ ವಿ ಇನ್ಕರ್ಡ್ ಇನ್ ಪ್ರೊಡಕ್ಷನ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್ ಇನ್ ದಿ ಪಾಸ್ಟ್ ಡೇಸ್, ಇಟ್ ಈಸ್ ದಿ ಎಕ್ಸ್ಪೆನ್ಸ್ ಆಲ್ರೆಡಿ ಇನ್ಕರ್ಡ್ ಆರ್ ಇಟ್ ಇಸ್ ದಿ ಕಾಸ್ಟ್ ಆಲ್ರೆಡಿ ಇನ್ಕರ್ಡ್ ಆನ್ ಪ್ರೊಡಕ್ಷನ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್. ಸಚ್ ಎ ಕಾಸ್ಟ್ ಇಸ್ ಕಾಲ್ಡ್ ಆಸ್ ಹಿಸ್ಟಾರಿಕಲ್ ಕಾಸ್ಟ್. ದೆನ್ ಸೆಕೆಂಡ್ ಇಸ್ ಪ್ರೀ ಡಿಟರ್ಮೈನ್ ಕಾಸ್ಟ್. ಪ್ರೀ ಡಿಟರ್ಮೈನ್ ಕಾಸ್ಟ್ ಇಸ್ ದಿ ಕಾಸ್ಟ್ ಆಫ್ ಫ್ಯೂಚರ್ ವಿಚ್ ಈಸ್ ಡಿಟರ್ಮೈನ್ಡ್ ವೆಲ್ ಇನ್ ಅಡ್ವಾನ್ಸ್ ಬೈ ದಿ ಅಪ್ಲಿಕೇಶನ್ ಆಫ್ ದಿ ಕಾಸ್ಟಿಂಗ್ ಪ್ರಿನ್ಸಿಪಲ್ಸ್ ಅಂಡ್ ಟೆಕ್ನಿಕ್ಸ್. ಬೈ ದಿ ಅಪ್ಲಿಕೇಶನ್ ಆಫ್ ಕಾಸ್ಟಿಂಗ್ ಪ್ರಿನ್ಸಿಪಲ್ಸ್ ಅಂಡ್ ಟೆಕ್ನಿಕ್ಸ್ ವಿ ಅಸರ್ಟ್ ಇನ್ ದಿ ಕಾಸ್ಟ್ ವೆಲ್ ಇನ್ ಅಡ್ವಾನ್ಸ್ ರಿಗಾರ್ಡಿಂಗ್ ದಿ ಫ್ಯೂಚರ್ ಕೋರ್ಸ್ ಆಫ್ ಆಕ್ಷನ್ ಫಾರ್ ದಿ ಪ್ರೊಡ್ಯೂಸಿಂಗ್ ಗೂಡ್ಸ್ ಅಂಡ್ ಸರ್ವಿಸಸ್ ಇನ್ ಫ್ಯೂಚರ್ ಡೇಸ್ ಆರ್ ಇನ್ ಕಮಿಂಗ್ ಡೇಸ್ ವಿ ಡಿಟರ್ಮೈನ್ ದಿ ಫ್ಯೂಚರ್ ಕಾಸ್ಟ್ ದಟ್ ಈಸ್ ಕಾಲ್ಡ್ ಎಸ್ ಪ್ರೀ ಡಿಟರ್ಮೈನ್ಡ್ ಕಾಸ್ಟ್. ವಾಟ್ ಎವರ್ ಎಕ್ಸ್ಪೆನ್ಸಸ್ ವಿ ವಿಲ್ ಇನ್ಕರ್ ದಟ್ ಆರ್ ಸ್ಟಡೀಡ್ ವೆಲ್ ಇನ್ ಅಡ್ವಾನ್ಸ್ ಆರ್ ದಟ್ ಆರ್ ಕ್ಯಾಲ್ಕುಲೇಟೆಡ್ ವೆಲ್ ಇನ್ ಅಡ್ವಾನ್ಸ್ ದೋಸ್ ಕಾಸ್ಟ್ ಆರ್ ಕಾಲ್ಡ್ ಆಸ್ ಪ್ರೀ ಡಿಟರ್ಮೈನ್ಡ್ ಕಾಸ್ಟ್. ವೇಳೆಯ ಆಧಾರದ ಮೇಲೆ ನಾವು ಏನ್ ಮಾಡ್ತೀವಿ ಅಂತ ಕೇಳಿದ್ರೆ ಕಾಸ್ಟ್ ಅನ್ನ ಕ್ಲಾಸಿಫೈ ಮಾಡ್ತೀವಿ. ಒಂದು ಹಿಸ್ಟಾರಿಕಲ್ ಐತಿಹಾಸಿಕ ಅಂತ ಕರ್ತೀವಿ. ಐತಿಹಾಸಿಕ ಅಂದ್ರೆ ಯಾವ ಕೇಳಿದ್ರೆ ಹಿಂದೆ ಗತಿಸಿರ್ತಕ್ಕಂತ, ಹಿಂದೆ ನಾವು ಏನ್ ಖರ್ಚು ಮಾಡಿದೀವಿ ಅವಕ್ಕೆಲ್ಲಕ್ಕೂ ನಾವು ಏನ್ ಕರ್ತೀವಿ ಹಿಸ್ಟಾರಿಕಲ್ ಕಾಸ್ಟ್ ಅಂತ ಕರ್ತೀವಿ. ಈಗ ಒಂದು ಮಿನಿಟ್ ಟೈಮ್ ಇಟ್ಟ ಈ ಟೈಮ್ ಒಂದು ಮಿನಿಟ್ ಆನಂತರ ಒಂದ್ ಐದು ನಿಮಿಷ ಬ್ರೇಕ್ ತಗೋತೀನಿ, ಮತ್ತೆ ಫ್ರೀ ಜಾಯ್ನ್ ಆಗ್ತೀನಿ. ನಾನು 5-6 ಮಿನಿಟ್ ಬ್ರೇಕ್, 5-6 ಮಿನಿಟ್ ಬ್ರೇಕ್ ಮಾಡ್ತೀನಿ, ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೆ ಈಗ ಇಲ್ಲಿಗೆ ಸಾಕು ಟೈಮ್ ಆಗೈತಿ, ಬ್ರೇಕ್ ಮಾಡಿ ಮತ್ತೆ ಫ್ರೀ ಜಾಯ್ನ್ ಆಗ್ತೀನಿ. ಥ್ಯಾಂಕ್ ಯು.